ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಅಸಹಕಾರ ಚಳುವಳಿ ನಡೆಸೋದಕ್ಕೆ ಮುಂದಾಗಿದೆಯಾ ಅಥವಾ ಕರ್ನಾಟಕದ ಬಗ್ಗೆ ಕೇಂದ್ರಕ್ಕೆ ನಿರ್ಲಕ್ಷಣ ಯಡಿಯೂರಪ್ಪ ಅವರ ಮೇಲೆ ಏನಾದರೂ ಕೋಪ ಇದೆಯಾ ನರೇಂದ್ರ ಮೋದಿ ಅವರಿಗೆ ರಾಜ್ಯ ಸಂಕಷ್ಟಕ್ಕೆ ಸಿಲುಕಿದ್ರು ಕೂಡ ಕೇಂದ್ರ ತಲೆನೇ ಕೆಡಿಸಿಕೊಳ್ತಾ ಇಲ್ಲ ಆಕ್ಸಿಜನ್ ಸೇರಿ ಹಲವು ವಿಷಯಗಳಲ್ಲಿ ಮಹಾ ನಿರ್ಲಕ್ಷ್ಯ ತೋರ್ತಾ ಇರೋದೆ ಇಷ್ಟೆಲ್ಲ ಪ್ರಶ್ನೆ ಕಾರಣ ಆಗ್ತಾ ಇದೆ ರಾಜ್ಯ ಸರ್ಕಾರದ ವಿರುದ್ಧ ಅಸಹಕಾರ ಚಳುವಳಿ ಮಾಡ್ತಾ ಇದೆಯಾ ಕೇಂದ್ರ ಅಥವಾ ಕರ್ನಾಟಕ ಅಂತ ಹೇಳಿದ್ರೇನೆ ಕೇಂದ್ರಕ್ಕೆ ಏನಾದರೂ ನಿರ್ಲಕ್ಷಣ ನೆಗ್ಲಿಜೆನ್ಸಿನ ನಮ್ಮ ರಾಜ್ಯ ಅಂದ್ರೆ ಅಥವಾ ಎರಡು ಅಲ್ಲ ಇಲ್ಲಿನ ಮುಖ್ಯಮಂತ್ರಿಗಳ ಮೇಲೆ ಏನಾದರೂ ಕೋಪ ಇದೆಯಾ ಕೇಂದ್ರಕ್ಕೆ ಅನ್ನೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಶೀತಲ ಸಮರ ನಡೆಯತಾ ಇದೆಯಾ ಹೈಕಮಾಂಡ್ ಗೆ ಬಿಎಸ್ವೈ ನಾಯಕತ್ವ ಸಾಕಾಯಿತು ಅಂತ ಅನ್ಸಿಬಿಟ್ಟಿದ್ಯಾ ಬಿಎಸ್ವೈ ಮೇಲಿನ ಕೋಪಕ್ಕೆ ರಾಜ್ಯ ಬಡವಾಗ್ತಾ ಇದೆಯಾ ಅನ್ನುವಂತ ಪ್ರಶ್ನೆಗಳು ಕೇಂದ್ರ ಸರ್ಕಾರದ ನಡೆ ಈ ಪ್ರಶ್ನೆಗಳಿಗೆ ಕಾರಣ ಆಗ್ತಾ ಇದೆ ಯಾಕೆ ಕೇಂದ್ರ ಸರ್ಕಾರ ಇಂಥ ನಿರ್ಲಕ್ಷ್ಯ ತೋರ್ತಾ ಇದೆ ಕರ್ನಾಟಕವನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆಯಾ ಮೋದಿ ಸರ್ಕಾರ ರಾಜ್ಯದ ಕಾಳಜಿಯನ್ನೇ ಮರೆತು ಬಿಟ್ಟಿದೆಯಾ ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಏನಿದೆ ಪರಿಸ್ಥಿತಿ ಜನ ಎಂಥ ಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಏನೆಲ್ಲ ಸಂಕಷ್ಟಗಳು ಎದುರಾಗ್ತಾ ಇದೆ ಪ್ರಾಣಗಳು ಹೋಗ್ತಾ ಇದೆ ಬಟ್ ಕೇಂದ್ರ ಸರ್ಕಾರ ತಲೆ ಕೆಡಿಸಿಕೊಳ್ಳ ಹಾಗೆ ಕಾಣ್ತಿಲ್ಲ 25 ಸಂಸದರನ್ನು ಕೊಟ್ಟಿರೋ ರಾಜ್ಯ ಇದು ಕೇಂದ್ರ ಸರ್ಕಾರಕ್ಕೆ ಬಟ್ ಕಿಂಚಿತ್ತಾದರೂ ಕಾಳಜಿ ಬೇಡವಾ 25 ಸಂಸದರನ್ನು ಆಯ್ದು ಕಳಿಸಿದ್ದಾರೆ ಕರ್ನಾಟಕದ ಜನ ಇಂಥ ಸಂಕಷ್ಟದ ಸಂದರ್ಭದಲ್ಲಿ ರಾಜ್ಯದ ಕೈ ಹಿಡಿಬೇಕು ಅನ್ನೋದು ಮಾನ್ಯ ನರೇಂದ್ರ ಮೋದಿ ಅವರ ಗಮನಕ್ಕೆ ಬರ್ತಾ ಇಲ್ವಾ ಬೆಡ್ ಆಕ್ಸಿಜನ್ ಇಲ್ಲದೆ ಜನ ನರಳಿ ನರಳಿ ಸಾಯ್ತಿದ್ದಾರೆ ನೋಡ್ತಾ ಇದ್ದೀವಿ ಆಕ್ಸಿಜನ್ ಕೊರತೆ ಆಗ್ತಾ ಇದೆ ರಾಜ್ಯದಲ್ಲಿ ಎಂತೆಂಥ ದುರಂತಗಳು ನಡೀತಾ ಇದೆ ಏನಾದರೂ ಇದುವರೆಗೂ ಕೇಂದ್ರ ಸರ್ಕಾರ ಅದರ ಕಡೆ ಗಮನ ಕೊಟ್ಟಿದೆಯಾ ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅಂತ ಆದರೂ ಕೂಡ ರಾಜ್ಯದ ಕಡೆ ತಲೆ ಹಾಕ್ತಾ ಇಲ್ಲ ಕೇಂದ್ರದ ನಾಯಕರು ರಾಜ್ಯದಲ್ಲಿ ಆಕ್ಸಿಜನ್ ದುರಂತ ಆಯಿತು ಚಾಮರಾಜನಗರದ್ದು ಅದಾದಮೇಲೆ ಪ್ರತಿನಿತ್ಯ ಆಕ್ಸಿಜನ್ ಕೊರತೆ ಎದುರಿಸ್ತಾ ಇದ್ದೀವಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಒಂದೇ ಪಕ್ಷ ಆಡಳಿತ ಪಕ್ಷ ಇದೆ ಆದರೆ ಏನು ಪ್ರಯೋಜನ ಬಂತು ಜನಕ್ಕಂತೂ ನಯಾ ಪೈಸ ಪ್ರಯೋಜನ ಆಗ್ತಾ ಇಲ್ಲ ಕರ್ನಾಟಕದ ಬಗ್ಗೆ ಏನಿದು ನಿರ್ಲಕ್ಷಣ ಅಥವಾ ಮುಖ್ಯಮಂತ್ರಿಗಳ ಮೇಲೆ ಕೇಂದ್ರ ಸರ್ಕಾರಕ್ಕೆ ಇರುವಂಥ ಕೋಪನ ಯಾವ ಕಾರಣಕ್ಕೆ ನಮ್ಮ ರಾಜ್ಯದ ಬಗ್ಗೆ ಇಂಥ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ ಕೇಂದ್ರ ಸರ್ಕಾರ ಅನ್ನುವಂಥ ಪ್ರಶ್ನೆ ಇವಾಗ ರಾಜ್ಯದಲ್ಲಿ ಉದ್ಭವ ಆಗ್ತಾ ಇರೋದು ಇವರಿವರ ಕೋಲ್ಡ್ ವಾರು ಶೀತಲ ಸಮರ ರಾಜಕಾರಣ ನಾಯಕತ್ವದ ಸಮಸ್ಯೆ ಅದು ಸಾವಿರ ವಿಚಾರಗಳಿರಬಹುದು ಅದಕ್ಕೆ ರಾಜ್ಯದ ಜನರಿಗೆ ಈ ರೀತಿ ತೊಂದರೆ ಆದರೆ ಅದಕ್ಕೆ ಕೇಂದ್ರ ಸ್ಪಂದಿಸ್ತಾ ಇಲ್ಲ ಅಂತಾದರೆ ಜನರಿಗೂ ಸಮಯ ಬರುತ್ತೆ ಜನರು ಅಸಹಕಾರ ಚಳುವಳಿಯನ್ನು ತೋರ್ತಾರೆ ಯಾವ ಸಂದರ್ಭದಲ್ಲಿ ಹೇಗೆ ಯಾವ ರೀತಿ ತೋರಿಸಬೇಕು ಅನ್ನೋದು ಜನರಿಗೂ ಅರಿವಿಗಿದೆ ನಿತ್ಯ 50,000 ಆಸುಪಾಸಿನಲ್ಲಿ ಪಾಸಿಟಿವ್ ಕೇಸ್ಗಳು ಬರ್ತಾ ಇದೆ ನಮ್ಮ ರಾಜ್ಯದಲ್ಲಿ ಹತ್ತತ್ರ ದಿನದಿಂದ ದಿನಕ್ಕೆ ಸಾವಿನ ಲೆಕ್ಕ ನೋಡ್ತಾ ಹೋದರೆ ಹೆಚ್ಚಾಗ್ತಾನೆ ಇದೆ ಅಲ್ಲಿ ನಿಮಗೆ ಕಡಿಮೆ ಆಗ್ತಾ ಇರೋದು ಕಾಣಿಸ್ತಾನೆ ಇಲ್ಲ ಇನ್ನಾದರೂ ಈಗ ರಾಜ್ಯ ಸರ್ಕಾರ ಇದನ್ನೆಲ್ಲ ನೋಡಿದ ಮೇಲೆ ಎಚ್ಚೆತ್ತುಕೊಳ್ಳುತ್ತಾ ಗೊತ್ತಿಲ್ಲ ಯಾಕಂದರೆ ಈವರೆಗೂ ಎಚ್ಚೆತ್ತುಕೊಂಡಿದೆ ಅನ್ನುವಂಥ ಯಾವುದೇ ಆ್ಯಕ್ಷನ್ಗಳು ರಾಜ್ಯ ಸರ್ಕಾರದಿಂದ ಆಗಿಲ್ಲ 50,000 ಸಮೀಪದಲ್ಲಿದ್ದೀವಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ ಬಟ್ ರಾಜ್ಯ ಸರ್ಕಾರದಿಂದ ಕಠಿಣ ನಿಲುವುಗಳ ಅನುಷ್ಠಾನವಂತೂ ಆಗ್ತಾ ಇಲ್ಲ ಸೋಂಕು ಹೆಚ್ಚಾದರೂ ಕೂಡ ಲಾಕ್ಡೌನ್ಗೆ ಮೀನಾಮೇಷ ಎಣಿಸ್ತಾ ಇದೆ ತಜ್ಞರು ಸಲಹೆ ಕೊಟ್ಟಿದ್ರು ಕೂಡ ಕೇರ್ ಮಾಡ್ತಾ ಇಲ್ಲ ಅದು ರಾಜ್ಯಕ್ಕೆ ಸಂಕಷ್ಟವನ್ನು ತಂದಿರ್ತಾ ಇದೆ